ಗೈಸ್ ನೋಡಿ ಎಲ್ಲರೂ ರೆಡಿ ಇಲ್ಲಿಂದ 50 ರೂಪೀಸ್ ಪರ್ ಹೆಡ್. ಕರೆಕ್ಟ್. ಭಾಳ ಕ್ವಾಟ್ಲೆ ಕೊಡ್ತಾವ್ರಿ ಇವರು. ವಿಡಿಯೋ ಮಾಡ್ಕೊಡಿ ನೋಡಿ ಗೈಸ್, ಇದ್ರ ಕೆಳಗಡೆ ಹೋಗ್ತಿದೀವಿ ನಾವು, ಜೆರಿ ಫಾಲ್. ಓ ಮೈ ಗಾಡ್. ಎಂತದು ಇಲ್ಲ ಬಾ. ಸ್ಯಾಂಡಿ MS ವರ್ಡ್ ಚಾನೆಲ್ ಎಷ್ಟು ಸತಿ ಹೇಳ್ತೀಯ? ಬೆಲ್ಲೈಕ ನಮ್ಗೆ ಬೆಲ್ಲೈಕ ಗಂಟೆ ಹೊಡ್ರಿ. ಹೇಳೋದೇ ಇಲ್ಲ, ಏನಂದೆ ಇನ್ನೊಂದ್ಸಲ ಹೇಳು. ಸಿರಿ ಕೆಫೆಗೆ ಬೇಡ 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 ಅಂತಾರೆ. ಮಾತಾಡೋ, ಏನಾದ್ರೂ ಮಾತಾಡು, ಇನ್ಫಾರ್ಮೇಶನ್ ಕೊಡು ಬರೀ. ಇವ್ರ ಫೋಟೋಶೂಟ್ ಅಂತೂ ಮುಗಿಯಲ್ಲ. ಕಡೆ ಬಂದರೆ ಅಲ್ಲಿ ನೋಡಿ, ನಾವು ದೇವಿರಮ್ಮ ಬೆಟ್ಟಕ್ಕೆ ಹೋಗಿದ್ವಿ ಅಲ್ವಾ, ಅದು ಅಲ್ಲಿಂದ ಸಕ್ಕತ್ತಾಗಿದೆ ವ್ಯೂ ಮಾತ್ರ. ಮ್ಯಾವ್ ಮ್ಯಾವ್ ಮಾತಾಡ್ಸಲ್ವಾ? ಮ್ಯಾವ್. ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ. ಮ್ಯಾವ್. ಹಲೋ, ನಮಸ್ಕಾರ ಎಲ್ರಿಗೂ. ವೆಲ್ಕಮ್ ಬ್ಯಾಕ್ ಟು ಸ್ಯಾಂಡಿ MS ವರ್ಲ್ಡ್ ಯೂಟ್ಯೂಬ್ ಚಾನೆಲ್. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ 10 o'clock ಆಗಿಬಿಟ್ಟಿದೆ. ಇವಾಗ ಹೊರಡ್ತಾ ಇದ್ದೀವಿ. ಒಂದು 12:30ಗೆಲ್ಲ ಹೊರಡ್ತೀವಿ. ಬನ್ನಿ, ಯಾರ್ಯಾರು ಬರ್ತಾರೆ, ಯಾವ ಥರ ಎಂಜಾಯ್ ಮಾಡ್ತೀವಿ ಅನ್ನೋದನ್ನೆಲ್ಲ ನೋಡಿ. ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಗೈನ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್. ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ ಬಸ್ ಸ್ಟ್ಯಾಂಡಲ್ಲಿ. ಹಾಯ್, ನಾನು ಕಾಣ್ತಿದ್ದೀನಾ? ಗಾಡಿ ಎಲ್ಲ ಪೂಜೆ ಮಾಡಿ ಹೊರಟ್ವಿ ಮಾಡೋಕ್ಕೆ. ಹಾಯ್ ಬೇಡ, ಕುಡಿಯಲ್ಲ ಗೈಸ್. ಹಾಯ್ ಮಾಡಿ. ಹಾಯ್, ಹಲೋ. ನಿಮ್ಮದು ವಿಡಿಯೋ ಮಾಡಿದ್ದೀನಿ. ಮಾತಾಡಿ. ಎಲ್ಲಿದ್ದೀವಿ? ಪ್ಲೀಸ್ ಸಬ್ಸ್ಕ್ರೈಬ್ ಫಾರ್ ಸ್ಯಾಂಡಿ MS ವರ್ಲ್ಡ್. ಓ, ಥ್ಯಾಂಕ್ ಯು. ಹಾಯ್ ಮಾಡಿ. ಪಾಪ ಇವ್ರನ್ನ ಒಪ್ಸಿ ಕರ್ಕೊಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇಲ್ಲೊಬ್ರು ಬರ್ತಾವ್ರು ನೋಡಿ. ಕಾಫಿ ಟೀ. ನೀವಿಬ್ರು ಎಲ್ಲಿ ಹೋಗ್ತೀರೇ? ಹಾಯ್ ಮಾಡ್ರೆ. ಎಂಟ್ರ್ ಆದ್ವಿ. ಮರಗಳು ಕಾಣ್ತೇವೆ ಅಂತ ವೇಟ್ ಮಾಡಿ. ಸೀತಾಳಯ್ಯನಗಿರಿಗೆ ಬಂದಿದ್ದೀವಿ. ಗೈಸ್ ರೆಡಿ ಆದ್ವಿ. ಅವ್ರು ರೆಡಿ ಆಗ್ತಿದ್ದಾರೆ. ಇಲ್ಲೊಂದು ಟೆಂಪಲ್ ಇದೆ. ಬಾಯ್ಸ್ ಎಲ್ಲ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಹೊರಡೋಣ ಗೈಸ್. ನೋಡಿ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಹೇಳ್ಬಿಡು ಮಧು, ಇಲ್ಲಿಂದ 50 ರೂಪೀಸ್ ಪರ್ ಹೆಡ್. ಕರೆಕ್ಟ್. ಬರುವಾಗ ಪರ್ ಹೆಡ್. Actually we are from Bangalore. We are coming here to, we are from here. ಹೋಗ್ರಿ, ಹೋಗು. ಫಾಸ್ಟ್ ಆಗಿ ಹೋಗಿ. ಬಾಯ್, ಹೋಗ್ಬಿಟ್ ಬಾ. ಬಾಯ್. ಗೋ ಗೋ ಗೋ. ಹೋಗು. ನನ್ನ ಯಾರು ತೆಗಿತಾರೆ ಮಾಡ್ತಿರೋದು? ಹಾ, ಬನ್ನಿ ಬನ್ನಿ. ಏನು ಇದು? ಯಾರು ಕಾಣ್ತಿಲ್ಲ. ಗೈಸ್,
ಎಲ್ಲರೂ ಬನ್ನಿ. ಟೆಂಪಲಲ್ಲಿ ಇದ್ದೀವಿ. ಇವ್ರ ಫೋಟೋಶೂಟ್ ಅಂತೂ ಮುಗಿಯಲ್ಲ. ಇರೋ ನಿಮಿಷ ಮೇಲೆ ಹೋಗ್ತೀನಿ. ಸೈಡಿಂದ ತೆಗಿತೀಯ ಶೋ, ಇಲ್ಲಿ ಮೇಲೆ ನಿಂತ್ಕೊಂಡು ಸೈಡಿಂದ ತೆಗಿಯೇ. ಫೋಟೋ ವಿಡಿಯೋ ವೇಟ್ ಪ್ಲೇಸ್ ನೋಡ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಿದ್ದೀವಿ. ಗಾಡಿ ತಗ್ಸ್ಕೊತಾ ಇದ್ದೀವಿ ವಿಡಿಯೋ ಮಾಡೋಕ್ಕೆ. ಟಿಫನ್ ಕೂಡ ಮಾಡಿಲ್ಲ. ನೆಕ್ಸ್ಟ್ ಪ್ಲೇಸಿಗೆ ಬಂದಿದ್ದೀವಿ, ಮಾಣಿಕ್ಯದರ ಪ್ಲೇಸ್ಗೆ ಬಂದಿದ್ದೀವಿ. ಎಲ್ಲರೂ ಬರ್ತಾರೆ ನೋಡಿ. ವಾಟ್ ಎ ವ್ಯೂ. ಅಲ್ಲಿ ಕಾಣ್ತಿದೆ ನೋಡಿ, ಇದು ದೇವಿರಮ್ಮ ಬೆಟ್ಟ. ಇದು ಸಕ್ಕತ್ತಾಗಿದೆ. ಭಾಳ ಕ್ವಾಟ್ಲೆ ಕೊಡ್ತಾವ್ರಿ ಇವರು. ವಿಡಿಯೋ ಮಾಡ್ಕೊಡು ಅಂತ. This is Raja coming from Salman Khan, coming from Ballari. And I am from Ulurga. This is Raghavendra coming from Nagarbavi. Now This is Madhu from Chikmagaluru. ಯಾರು ಬರ್ತೀರಾ? ಎಲ್ಲ ಇಂಟ್ರೊಡ್ಯೂಸ್. He's from Sasank from Tumkuru. ತೆಲುಗು ಪಿಲ್ಲ. ಬಾಗೇಪಲ್ಲಿ. ನೀ ಯಾವ ಪಲ್ಲಿ? ಕೋಲಾರ. ಗೈಸ್ ನಾವೀಗ ಯಾವುದ್ಯಾವುದು ಜರಿ ಫಾಲ್ಸ್ಗೆ ಹೋಗ್ತಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಇದೆಲ್ಲ ಇದೆ. ಇವಕ್ಕೆಲ್ಲ ಪರ್ ಸಿಕ್ಸ್ ಮೆಂಬರ್ಸ್ಗೆ 800 ಅಂತೆ. ಎಲ್ಲ ರೆಡಿ ಆಗವ್ರೆ. ಫಿಸಿಕಲ್ ಹೋಗ್ತೀವಿ ಇವಾಗ. ನೋಡಿ ಗಾಯ್ಸ್, ಇದ್ರ ಕೆಳಗಡೆ ಹೋಗ್ತಿದ್ದೀವಿ ನಾವು, ಜೆರಿ ಫಾಲ್ಸ್. ನೋಡಿ ಎಲ್ಲ ಓಡ್ ಬಂದು ಹತ್ಕೊಂಡ್ಬಿಟ್ಟಿದ್ದೀವಿ. ನೋ ಕ್ಯಾಶ್. ಗೈಸ್, ಜೆರಿ ಫಾಲ್ಸ್ಗೆ ಬಂದಿದ್ದೀವಿ. ಜೆರಿ, ದಿಸ್ ಇಸ್ ಕಾಲ್ಡ್ ಜೆರಿ. ಈಗ ಬಂದಿದ್ದೀವಿ. ವಾವ್, ಸಕ್ಕತ್ತಾಗಿದೆ. ಅಲ್ಲಿಂದ ಗೈಸ್ ನೋಡಿ ಎಷ್ಟು ಸಕ್ಕತ್ತಾಗಿದೆ. ಇವಳು ನೋಡಿ, ಇವ್ರಿಗೆ ಫೋಟೋ ತಕ್ಕೊಡ್ತಾ ಇದ್ದಾಳೆ. ನೀರಲ್ಲೆಲ್ಲ ಸಖತ್ತು ಆಟ ಆಡಿದ್ವಿ. ನಾವು ಇಷ್ಟು ಆಟ ಆಡಿದ್ರೂ ನೀವು ಆಟ ಆಡೇ ಇಲ್ಲ ಅಂತಾರೆ. ಆದರೂ ತುಂಬಾ ಎಂಜಾಯ್ ಮಾಡಿದ್ವಿ. ನೀರಲ್ಲಿ ಡ್ಯಾನ್ಸ್ ಮಾಡಿದ್ರೆ ಅವರು ಬಂದು ತರಲೆ ಮಾಡೋದು ಮೇಲಿಂದ ಅದು ನೋಡೋಕ್ಕೆ ಸಕ್ಕತ್ತಾಗಿತ್ತು.
ತಾನೇ ಇಷ್ಟ ಆಗೋದಿಲ್ಲ ಅಲ್ಲ ನೀರಂದರೆ. ಬಟ್ ಅಷ್ಟು ಭಯ ಆಯಿತು, ಅಷ್ಟು ಫನ್ ಮಾಡಿದ್ವಿ. ನೆಕ್ಸ್ಟ್ ಪ್ಲೇಸ್ ಯಾವುದು? ನೆಕ್ಸ್ಟ್ ಪ್ಲೇಸ್ ಮುಂದೆ ಹೋಗ್ತಾ ಇದೀವಿ. ದಯವಿಟ್ಟು ನೀವೆಲ್ಲ ನಮ್ಗೆ ಸಹಕರಿಸಬೇಕು. ಹಾಗೆ ಸ್ಯಾಂಡಿ MS ವರ್ಡ್ ಚಾನಲ್ನ ಎಷ್ಟು ಸತಿ ಹೇಳ್ತೀಯ? ಬೆಲ್ಲೈಕನ್ ನಮ್ಗೆ ಬೆಲ್ಲೈಕನ್ ಗಂಟೆ ಹೊಡ್ರಿ ಗಂಟೆ ಇನ್ನೇನೇ ನೋಡಿಬೇಕು ಸರ್. ಒಂದು 2 ಸತಿ ಹೊಡೀರಿ, ಮಿಸ್ ಆದ್ರೆ ಇನ್ನೊಂದು ಹೊಡೆದಿರುತ್ತೆ. ಕಮೆಂಟ್ ಬಾಕ್ಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಅಂತ ಮಿಸ್ ಮಾಡಲೇಬೇಡಿ. ಓಕೆನಾ? ಥ್ಯಾಂಕ್ ಯು. ಪ್ರಾಬ್ಲಮ್ಮು ಗೈಸ್ ಜಾಸ್ತಿ ಟೈಮ್ ಆಡಿಲ್ಲ ಅಂತ ನೋಡಿ ಹೆಂಗೆ ಆಡ್ತಾರೆ. ಏನೋ ನಿಮ್ಮ ಪ್ರಾಬ್ಲಮ್ಮು ಹೇಳೋ. ಚೆನ್ನಾಗೇ ಆಡಿದ್ವಿ. ಎಂಥದ್ದು ಇಲ್ಲ ಬಾ, ಚೆನ್ನಾಗಿ ಆಡ್ದಿತ್ತ ನೀನು. ರೋಡ್ ಮಾತ್ರ ಭಯಂಕರವಾಗಿತ್ತು ಗೈಸ್. ಆ ಕರ್ವಲ್ಲಿ ಎಷ್ಟು ಕೇರ್ಫುಲ್ಲಾಗಿ ಓಡಿಸ್ತಾರೆ ಅಂತ ಹೇಳಿದ್ರೆ, ಅದರಲ್ಲೂ ಫನ್ನು. ಹಿಂದೆ ಕುತ್ಕೊಂಡು ಫುಲ್ ಬಾಡಿ ಫುಲ್ ಪೇಯ್ನ್. ಅರ್ಧ ದಿನವೂ ಆಗಿಲ್ಲ ಆಗಲೇ. ಅಲ್ಲಿಂದ ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ಊಟಕ್ಕೆ ಬಂದ್ವಿ. ಒಳ್ಳೆ ನಾನ್ ವೆಜ್ ಕಡೆ ನಿಲ್ಸಿದ್ವಿ, ಊಟ ಮಾಡಿ. ಅಯ್ಯಂಗಾರ್ ಊಟಕ್ಕೆ ಬಂದಿದ್ವಿ, ವೆಜ್ ನಾನ್ ವೆಜ್. ಈ ಕಡೆ ನೋಡ್ರೋ. ಏಯ್ ಎಲ್ಲ ಮೊಬೈಲ್ ನೋಡ್ತವ್ರೆ. ತಿನ್ಕೊ ಸಾಕು. ಎಲ್ಲ ಯೂಟ್ಯೂಬ್ಗೆ ಹಾಕಿ ತೆಗ್ದಿದ್ದೀನಿ. ಬಿರಿಯಾನಿನ ಚೆನ್ನಾಗಿರಲಿಲ್ಲ, ಪರೋಟ ಮಾತ್ರ ತಿಂದೆ ನಾನು. ಬಿರಿಯಾನಿ ತಿಂದೆ. ತಿನ್ನಿ ಗಾಯ್ಸ್. ನಾವು ತಿಂತಾ ಇದ್ವಿ ಗಾಯ್ಸ್. ನೀವು ಯಾಕೆ ತಿನ್ನಲ್ವಾ ಗಾಯ್ಸ್? ಬನ್ನಿ ಜನರೇ, ತಿನ್ನಿ ಜನರೇ. ಇಲ್ಲಿ ಯಾವ್ಯಾವ ಜನರು ತಿಂತಾ ಇದ್ದೀರಾ? ಡ್ರೈವರ್ ಅಣ್ಣ ತಿಂತಾ ಇಲ್ಲ, ನಾನಂತೂ ತಿಂತಾ ಇದ್ದೀನಿ. ಐಸ್ ಕ್ರೀಮ್ ಸಿರಿ ಕೆಫೆಗೆ ಬೇಡ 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 ಅಂತಾರೆ. ನಾವು ಇಲ್ಲಿಗೆ ಬಂದು ಅಲ್ಲಿ ಹೋಗಿಲ್ಲ ಅಂದರೆ ಹೌದು ಬಂದಿದ್ದೀವಿ ಗಾಯ್ಸ್, ಇಲ್ಲಿ ಸಪೋರ್ಟ್ ಮಾಡಿ. ಹೌದು, ಇಲ್ಲಿ ಬಂದು ಅಲ್ಲಿ ಹೋಗಿಲ್ಲ ಅಂದರೆ ಟೋಟಲಿ ವೇಸ್ಟೆಡ್. ಸೊ ಹೋಗ್ತೀವಿ. ನೈಸ್ ಚಿಕ್ಕಮಂಗ್ಳೂರು ದೇವತೆ ಸಿರಿ ತಗೊಂಡು ಅಲ್ಲಿಂದ ನಾವು ಹೊರಟಿದ್ದು ಹೋಮ್ ಸ್ಟೇಗೆ. ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಅಲ್ಲೂ ಒಂದು ಸ್ವಲ್ಪ ಫನ್ ಮಾಡೋಣ ಅಂತ ಹೋಮ್ ಸ್ಟೇಗೆ ಹೋಗ್ತಿದ್ವಿ. ಹಾಯ್, ಫೈನಲಿ ನಾವು ಹೋಮ್ ಸ್ಟೇಗೆ ಬಂದಿದ್ದೀವಿ. ನೀರಲ್ಲಿ ಆಡಿದ್ದಕ್ಕೆ ಗಂಟ್ಲೆಲ್ಲ ಹೋಗ್ಬಿಟ್ಟಿದೆ ಸ್ವಲ್ಪ. ಥ್ಯಾಂಕ್ ಯು. ಬ್ಯಾಗೆಲ್ಲ ಕೊಡ್ತಿದ್ದಾರೆ. ಬ್ಯಾಗ್ ತಗೊಂಡು ಈಗ ನಾವು ಹೋಮ್ ಸ್ಟೇ ಒಳಗಡೆ ಹೋಗ್ತೀವಿ. ಅದು ಹೇಗಿರುತ್ತೆ ಅಂತ ವಿಡಿಯೋ ಮಾಡಿ ತೋರಿಸ್ತೀನಿ. ಗೈಸ್ ಸಕ್ಕತ್ತಾಗಿದೆ ವೆದರ್ ಮಾತ್ರ. ಇಲ್ಲಿ ನೋಡಿ ಏನೇನಿದೆ ತೋರಿಸ್ತೀನಿ. ಇವಾಗ ನಾವು ಹೋಮ್ ಸ್ಟೇಗೆ ಬಂದಿದ್ದೀವಿ. ಗಾಡಿ ಇಳ್ದು ಲಗೇಜ್ ಎಲ್ಲ ತೊಗೊಂಡೋಗಿಟ್ಟು ನೋಡೋಣ ಬನ್ನಿ ಒಳಗಡೆ ಯಾರ್ಯಾರು ಏನೇನು ಮಾಡ್ತಿದ್ದಾರೆ. ನ್ಯೂ ಸಿರಿ ಹೋಮ್ ಸ್ಟೇ ಅಂತ. ಇಲ್ಲಿ ನೋಡಿ ಕ್ಯೂಟ್ ಕೋಳಿಗಳಿದೆ. ಅದು ಬಾತುಕೋಳಿ, ಇದು ಕೋಳಿ, ಇದೊಂದು ಉಯ್ಯಾಲೆ ಇದೆ. ಈ ಕಡೆ ಬಂದರೆ ಅಲ್ಲಿ ನೋಡಿ ನಾವು ದೇವಿರಮ್ಮ ಬೆಟ್ಟಕ್ಕೆ ಹೋಗಿದ್ವಿ ಅಲ್ವಾ, ಅದು ಅಲ್ಲಿಂದ ಸಕ್ಕತ್ತಾಗಿದೆ ವ್ಯೂ ಮಾತ್ರ. ವ್ಯೂ ರಿಲೇಟೆಡ್ ಇದೆ. ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲೊಂದು ಬೈಕ್ ಇದೆ. ಆ ಕಡೆ ಸಖತ್ತು. ಇಲ್ಲಿ ನೋಡಿ ಇಲ್ಲೊಂದು ಕ್ಯೂಟ್ ಇದೆ. ಹಾಯ್ ಮ್ಯಾವ್ ಮ್ಯಾವ್ ಮಾತಾಡ್ಸಲ್ವಾ? ಮ್ಯಾವ್ ಮ್ಯಾವ್ ಬಾ ಕೂತೈತೆ. ನೆಕ್ಸ್ಟ್ ಇಲ್ಲೊಂದು ಬೈಕ್ ಇಟ್ಟಿದ್ದಾರೆ. ಆ ಕಡೆ ಬಂದರೆ ಇಲ್ಲಿ ನೈಟು ಫೈರ್ ಕ್ಯಾಂಪ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡಿ ಎಲ್ಲ ಗೇಮ್ ಆಡ್ತಿದ್ದಾರೆ. ಒಬ್ಬರು ಆ ಕಡೆಯಿಂದ ಕ್ರಿಕೆಟ್ ಆಡ್ತವ್ರೆ, ಇನ್ನೊಬ್ಬರು 4 ಜನ ಈ ಕಡೆಯಿಂದ ಸೆಟ್ಲ್ ಕೋಕ್ ಆಡ್ತಿದ್ದಾರೆ. ನಾನು ಕ್ರಿಕೆಟ್ ಆಡ್ತಿದ್ದೆ,
ಸದ್ಯಕ್ಕೆ ಬಂದು ಇಲ್ಲಿ ಬಟ್ಟೆಗಳೆಲ್ಲ ಒಣಗಾಕಿದ್ದಾರೆ. ಆ್ಯಕ್ಚುಲಿ ಒಣಗಾಕ್ಬಾರ್ದು. ಇಲ್ಲಿ ನೋಡಿ ಬಾಲ್ ತರಕ್ಕೆ ಹೋಗೋರೆ. ಬಾಲ್ ಸಿಕ್ತಾ? ಇಲ್ಲಿ ನೆಕ್ಸ್ಟು ಸ್ವಿಮ್ಮಿಂಗ್ ಪೂಲ್ ಮಾಡೋ ಇನ್ಕಮಿಂಗ್ ಸ್ವಿಮ್ಮಿಂಗ್ ಪೂಲ್. ನಿಜ ಇಲ್ಲ, ರೈನ್ ಡ್ಯಾನ್ಸಾ? ಓ ಇದು ರೈನ್ ಡ್ಯಾನ್ಸು, ಸಾರಿ, ಸ್ವಿಮ್ಮಿಂಗ್ ಪೂಲ್ ಅಂದ್ಕೊಂಡೆ ಇದು. ಹಾಂ ಅಲ್ಲಿ ಟೆಂಟ್ ಇದೆ. ನೆಕ್ಸ್ಟು ಇಲ್ಲೇನೇನೋ ಅಪ್ಕಮಿಂಗ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಬಂದೆ. ಹಾಯ್ ನೋಡಿ ಸಖತ್ ಮಜಾ ಮಾಡ್ತವ್ರೆ. ಎಲ್ಲರೂ ಮಲಗಿದ್ರು, ಎಬ್ಬಿಸ್ಕೊಂಡು ಕರ್ಕೊಂಬಂದಿದ್ದೀನಿ ಎಲ್ಲರೂ. ಮತ್ತು ಆಟ ಆಡಿ ಬಂದು ಹೋಮ್ ಸ್ಟೇ ಮಾಡಿ ಆಟ ಆಡಿ ಎಂಜಾಯ್ ಮಾಡಿ ಅಂದರೆ ನಿದ್ದೆ ಮಾಡ್ತಿದ್ರು ಗೈಸ್. ಎಲ್ಲರನ್ನೂ ಕರ್ಕೊಂಬಂದು ಆಟ ಆಡಿಸ್ತಿದ್ದೀವಿ. ಅಲ್ಲಿ ಕ್ಯೂಟು ಎಲೆಸ್ ಇದೆ. ಇಲ್ಲಿ ಬಂದರೆ ಇಲ್ಲಿ ನೋಡಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಅದು ಬಂದರೆ ಇಲ್ಲಿ ಪಾರ್ಕ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ನೋಡಿ ಇಲ್ಲಿ 4 ವಿದ್ವಾಂಸರು ಕ್ಯಾರಮ್ ಬೋರ್ಡ್ ಆಡ್ತಿದ್ದಾರೆ. ಹಾಯ್ ಮಾಡ್ರು. ಹಾಂ ಹಿಂಗೆ ಬಂದರೆ ಇಲ್ಲಿ ಕ್ಯೂಟ್ ಟೈಗರ್ ಇದೆ. ಚೆನ್ನಾಗಿದೆ ಅಲ್ವಾ? ಇಲ್ಲಿ ಗೇಮ್ ಆಡೋದಕ್ಕೆ ಏನೋ ಇಟ್ಟಿದ್ದಾರೆ. ಇದು ಬಂದು ಬಾಯ್ಸ್ ರೂಮು. ಇಲ್ಲಿ ನೋಡಿ ಇಲ್ಲೊಬ್ಬ ಹೆಂಗೆ ಮಲ್ಗೋನೆ. ಅದು ಬಿಟ್ಟರೆ ಇನ್ನೆಲ್ಲ ಹಂಗೆ ಖಾಲಿದೆ. ಓ ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ನಮ್ಮ ರೂಮ್ಗೆ ಹೋಗಿ ತೋರಿಸ್ತೀವಿ ಬನ್ನಿರಿ. ಇಲ್ಲಿ ಕಿಚನ್ ಇದೆ. ಮೀನ್ಸ್ ಪೇ ಮಾಡಿದ್ರೆ ಕಿಚನ್ಗೆ ಒಳಗೆ ಪ್ರವೇಶವಿಲ್ಲ ಅಂತಿದೆ. ಲೈಟ್ಸ್ ಆನ್ ಮಾಡೋಣ. ಚೆನ್ನಾಗಿದೆ ರೂಮ್. ಇಲ್ಲಿ ನೋಡಿ ಮೆಸ್ಸಿಯಾಗಿ ಇಟ್ಬಿಟ್ಟಿದ್ದೀವಿ ಬಂದ ತಕ್ಷಣ. ನೆಕ್ಸ್ಟ್ 2 ಕಾಟ್ಸ್ ಇದೆ. 3 ಮೆಂಬರ್ಸ್ ಗರ್ಲ್ಸ್ ಇದ್ದೀವಿ. ಇಲ್ಲಿ ಇಬ್ಬರು ನಾನೊಬ್ರು ಮಲ್ಕೊತೀನಿ. ಇಲ್ಲೆಲ್ಲ ಲಗೇಜ್ ಇಕ್ಕಿದ್ದೀವಿ. ನೈಸ್ ರೂಮ್ಸ್ ಆ್ಯಂಡ್ ಇಲ್ಲಿ ವಾಶ್ರೂಮ್ ಇದೆ. ಓಕೆ ಚೆನ್ನಾಗಿದೆ, ಬೇಡ. ಆ್ಯಂಡ್ ದೆನ್ ಇಲ್ಲಿ ಕ್ಯೂಟ್ ಮಿರರ್ ಇದೆ. ಎಲ್ಲರೂ ನೈಟ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಮೀನ್ಸ್ ಡ್ಯಾನ್ಸು, ಫೈರ್ ಹಾಕ್ತೀವಿ. ಆ್ಯಂಡ್ ದೆನ್ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇಲ್ಲಿ ವ್ಯೂ ಮಾತ್ರ ಸಕ್ಕತ್ತಾಗಿದೆ. ನನಗೆ ಅದು ತುಂಬ ಇಷ್ಟ ಆಯಿತು. ಅಲ್ಲಿಂದ ಬಂದರೆ ಇನ್ನು ಇದಿದೆ ಫೇಸ್ಗಳು. ಇಲ್ಲೇ ಅವರೇ. ಈ ಕಡೆ ಬಂದರೆ ಇಲ್ಲಿ ನಾನು ಗೇಮ್ ಆಡೋಕ್ಕೆ ಹೋಗ್ತೀನಿ ಇವಾಗ. ಜಸ್ಟ್ ವಿಡಿಯೋ ಬರ್ತೀನಿ. ಅಲ್ಲಿ ವಾಶ್ರೂಮ್ ಇದೆ, ಮೀನ್ಸ್ ಸ್ನಾನದ ರೂಮ್ ಇದೆ. ಇಲ್ಲಿ ಫೈರ್ ಹಾಕೋಕ್ಕೆ ಏನೇನೋ ಇಟ್ಟಿದ್ದಾರೆ. ಅಲ್ಲಿ ಬಟ್ಟೆ ವಾಶ್ ಮಾಡೋದಕ್ಕೆ ಎಲ್ಲ ಇದೆ. ಏನೇನೋ ತೋರಿಸ್ಬೇಕಂತೆ. ವ್ಯೂಸ್ ಮಾತ್ರ ಸಕ್ಕತ್ತಾಗಿದೆ. ಹ್ಯಾಪಿ ಆಗ್ತಿದೆ, ಖುಷಿ ಆಗ್ತಿದೆ, ಚೆನ್ನಾಗಿದೆ. ನೀವು ಬಂದು ವಿಸಿಟ್ ಮಾಡಿದ್ರೆ ಚಿಕ್ಕಮಗಳೂರಲ್ಲಿ ನ್ಯೂ ಸಿರಿ ರೆಸಾರ್ಟ್ ಮೀನ್ಸ್ ಹೋಮ್ ಸ್ಟೇ. ನೈಸ್, ಥ್ಯಾಂಕ್ ಯು. ಗೈಸ್ ಕಾಫಿ ಕುಡಿತಿದ್ದೀವಿ. ಬಜ್ಜಿ ಕೊಡೋ ಅಣ್ಣ, ಕೊಡಿ ಅಣ್ಣ. ಯಾಕಣ್ಣ? ನೋಡಿ ತಿಂತವಳೆ. ಕೊಟ್ಟಿದ್ರು, ಕುಡಿದ್ಬಿಟ್ಟು ಫೈರ್ ಕ್ಯಾಂಪ್ ಹಾಕಿದ್ರು, DJ ಕೂಡ ಹಾಕಿದ್ರು. ಸೊ ಬಾಯ್ಸ್ ಎಲ್ಲ ಊಟ ತರೋದಕ್ಕೆ ಹೋಗಿದ್ರು. ಅಲ್ಲೇ ಊಟ ಮಾಡೋದಾದರೆ ಎಕ್ಸ್ಟ್ರಾ ಪೇ ಮಾಡಬೇಕಿತ್ತು. ಸೊ ನಾವು ಯಾಕೆ ಆಚೆನೇ ತಿನ್ನೋಣ ಅಂತ ಹೋಗಿ ಬಂದರು. ನೈಟ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಮತ್ತು ಆ ಹೋಮ್ ಸ್ಟೇಲಿ 2 ರೂಮ್ ಇತ್ತು. ಅಲ್ಲಿ ನಾವು ಒಂದು ಗ್ಯಾಂಗ್ ಇದ್ವಿ, ಇನ್ನೊಂದು ಪಕ್ಕದವ್ರು ಒಂದು ಗ್ಯಾಂಗ್ ಇದ್ದರು. ಎಲ್ಲ ಎಂಜಾಯ್ ಮಾಡಿ ಡ್ಯಾನ್ಸ್ ಮಾಡ್ರು. ನಾವು ಕೂಡ ಸೈಲೆಂಟಾಗಿ ಊಟ ಮಾಡ್ಕೊಂಬಂದು ಸೈಡಲ್ಲಿ ಡ್ಯಾನ್ಸ್ ಮಾಡಿಬಿಟ್ಟು
ಮ್ಯೂಸಿಕ್ ಎಲ್ಲ ಚೆನ್ನಾಗಿತ್ತು, ಎಂಜಾಯ್ ಮಾಡಿಕೊಂಡು ಆಲ್ಮೋಸ್ಟ್ 11:30ವರೆಗೆ ಫುಲ್ ಬೆಳಗ್ಗೆಯಿಂದ ಸ್ಟ್ರೇನ್ ಆಗಿತ್ತು. ಸೊ ಅಲ್ಲಿ ತನಕ ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಯೂ ಇದು. ಎಲ್ಲರೂ ಎದ್ಬಿಟ್ಟು ಹಾಟ್ ವಾಟರ್ಗೆ ವೆಯ್ಟ್ ಮಾಡ್ತಾ ಇದ್ವಿ. ಆಚೆ ಬಂದು ಒಂದು 5ಗೆ ಎದ್ದಿದ್ವಿ. ಹುಡುಗರೇ ಲೇಟ್ ಆಯಿತು ಎದ್ದೇಳೋದು. ಮತ್ತು ಅಲ್ಲಿಂದ ಶೃಂಗೇರಿಗೆ ಓಡಬೇಕು. ಓಕೆ, ಇದಾಗಿತ್ತು ಡೇ 1 ಪಾರ್ಟ್ 1 ವ್ಲಾಗು. ನೆಕ್ಸ್ಟ್ ವ್ಲಾಗ್ಗೆ ವೆಯ್ಟ್ ಮಾಡಿ.